I stands for consciousness, am stands for existence. I is called chit, am is called sat, sat and chit. So what are you now? Sat, chit, sat, chit. Aita, ananda sikkilla, you not got the ananda. Allala, sat chit is there. You have sat and chit is there, but ananda is not there. Because you immediately catch hold of body. This is body. Ante vidre. Nanu deha ante vidre. Nanu deha ante vidre ela hoyitu ananda. Puss. Right? Sat chit is I am. Ananda disappears when you say I am body. I am utti enen sirthira adella you become. Or you say I am suffering. Immediately you start suffering because you are God. Oh, nanage andre dukkha. I am suffering. So, you enjoy your suffering. Whatever you add to I am, you become that. I am again in sastira, you become that. You understand? What I am again in sastira, padhiyo? What all you masala you add to I am? I am body, I am a man, I am a woman. This I am you add, anything you want to add. I am suffering. Nani dukkha aagta ide, nani santosha aagta ide, nan gandasu, nan hengasu. Yenu sastira pa I am again? ಇಲ್ದಿದ್ದ ಸೇರಿಸ್ತಾರೆ. ಸೇರಿಸ್ಬೇಕಾದ ಒಂದೇ ಐ ಆಮ್ ಅವೇರ್ನೆಸ್. ದಟ್ಸ್ ದ ಮೀನಿಂಗ್ ಆಫ್ ಆಮ್ ಬ್ರಹ್ಮಾಸ್ಮಿ. ಅದರೊಳಗೆ ಬಿಟ್ಟು ಬೇರೆ ಎಲ್ಲ ಸೇರಿಸ್ತೀರ. ಐ ಆಮ್ ಭಕ್ತ, ಯುನೋ ಐ ಆಮ್ ಎ ಡಿವೋಟಿ. ಓಕೆ, ಯುನೋ ಐ ಆಮ್ ಸಫರಿಂಗ್, ನಾನು ದುಃಖ ಪಡ್ತಾ ಇದ್ದೇನೆ. ವಾಟ್ ಎವರ್ ಯು ಆಡ್ ಟು ಐ ಆಮ್, ಯು ಬಿಕಮ್ ದಟ್. ಓನ್ಲಿ ಥಿಂಗ್ ಯು ಹ್ಯಾವ್ ಟು ಲರ್ನ್ ಇನ್ ವೇದಾಂತ ಆರ್ ಅದ್ವೈತ ಇಸ್ ಆಡ್ ರೈಟ್ ಥಿಂಗ್ ಫಾರ್ ಆಫ್ಟರ್ ಐ ಆಮ್. ವಾಟ್ ಇಸ್ ರೈಟ್ ಥಿಂಗ್? ಅದು ಆ ವೇದಾಂತಲ್ಲಿ ಏನು ತಿಳ್ಕೋಬೇಕಾದ ಒಂದೇ ಒಂದು ತಪ್ಪು ಸೇರಿಸ್ತಾ ಹೋಗ್ಬಿಡಿ. ಅದಕ್ಕೆ ಐ ಆಮ್ ಮತ್ತೆ ಓನ್ಲಿ ಆ್ಯಡ್ ದ ರೈಟ್ ವರ್ಡ್ ಫಾರ್ ದಟ್ ಐ ಆಮ್. ವಾಟ್ ಈಸ್ ದಟ್? ಐ ಆಮ್ ಅವೇರ್ನೆಸ್, ನಾನು ಅರಿವು. ಐ ಆಮ್ ಅವೇರ್ನೆಸ್. ಅವೇರ್ನೆಸ್ ಈಸ್ ಬ್ಲಿಸ್. ಓಕೆ, ಅವೇರ್ನೆಸ್ ಈಸ್ ನಾನ್ ಡ್ಯುವಲ್. So the moment you add I am awareness, that's called I am aham brahmasmi. Simple, aham brahmasmi. Then you say no, I am awareness, I am expanded and infinite. No, that's all mind. Awareness is beyond your concept. Any concept aagli kagala adalle. Okay, arivinalli yenu seriselikagala, yenu masala seriselikagala, because arivu shuddha chaitanya. ನೀವು ನಾನು ಅರಿವು ಅಂತ ಹೇಳಿದಾಗ ಬೇರೆಲ್ಲ ಕಳ್ಸ್ಕೊಳ್ತದೆ. ಆಲ್ ಅದರ್ ಥಿಂಗ್ಸ್ ಯು ಗೋ. ದ ಡ್ರಾಪ್ ಫ್ರಮ್ ದಿಸ್ ಕಾನ್ಸ್ ಸಫರಿಂಗ್ ಯು ಗೋ. ಹ್ಯಾವ್ ಯು ಹರ್ಡ್ ದಿ ಇಂಗ್ಲಿಷ್ ವರ್ಡ್ ಕಾಲ್ ಸ್ಪೆಲ್ಲಿಂಗ್? ಎಲ್ಲ ಸ್ಪೆಲ್ಲಿಂಗ್ ಅಂತ ಒಂದು ಶಬ್ದ ಕೇಳಿದಿರಪ್ಪ ಎಲ್ಲರೂ. ವಾಟ್ ಇಸ್ ಸ್ಪೆಲ್ಲಿಂಗ್? ವಾಟ್ ಇಸ್ ಸ್ಪೆಲ್ಲಿಂಗ್? ಏನದು ಸ್ಪೆಲ್ಲಿಂಗ್ ಅಂದ್ರೆ? ಏನು ಸ್ಪೆಲ್ಲಿಂಗ್ ಅನ್ನೋದು ಶಬ್ದ, ದಿ ವರ್ಡ್ ಸ್ಪೆಲ್ಲಿಂಗ್ ಹ್ಯಾಸ್ ಕಮ್ ಫ್ರಮ್ ದಿ ವರ್ಡ್ ಕಾಲ್ ಸ್ಪೆಲ್. ಸ್ಪೆಲ್ ಅಂತ ಕೇಳಿದ್ರಾ? ವಾಟ್ ಇಸ್ ಸ್ಪೆಲ್? ಮ್ಯಾಜಿಕ್, ಅಬ್ರಕಡಬ್ರ ಅಂತ ಕೂಡ ಏನೋ ಒಂದಾಗುತ್ತೆ. ವಾಟ್ ಇಸ್ ಸ್ಪೆಲ್ ಇಸ್ ಆಕ್ಚುಲಿ ಮಂತ್ರ, ಚುಮಂತ್ರ. ಚುಮಂತ್ರಕ್ಕೆ ಸ್ಪೆಲ್ಲಿಂಗ್ ಅಂತ ಹೇಳೋದು. ಸ್ಪೆಲ್ಲಿಂಗ್ ಇಸ್ ಸ್ಪೆಲ್ ಇಸ್ ಕಾಲ್ಡ್ ಮ್ಯಾಜಿಕಲ್ ವರ್ಡ್. ಸೊ ಸಂಬಡಿ ಸೇಸ್ ಎ ಮ್ಯಾಜಿಕಲ್ ವರ್ಡ್, ದಟ್ ಮ್ಯಾಜಿಕ್ ವಿಲ್ ಫಾಲೋ ಯು. ಯಾರು ಮಾಟ ಮಂತ್ರ ಮಾಡಿದ್ ಕೇಳಿದಿಲ್ಲಪ್ಪ, ಯು ಹರ್ಡ್ ಅದೇ? ದಿ ವರ್ಡ್ಸ್ ಕ್ಯಾಸ್ಟ್ ಎ ಸ್ಪೆಲ್ ಆನ್ ಯು. ನೀವು ಹೇಳಿದ್ರೆ ನೀವು ನಂಬಲಿಕ್ಕೆ ಶುರು ಮಾಡ್ಬಿಡ್ತೀರಾ. ಓಕೆ, the words start, you start believing the words and you start to cast a spell on you. That's why it's called English word, it's called spelling. So what you start saying, I am a man, I am a man, I am a man. So you cast a spell that you are a man. I am a woman, I am a woman, nan hengsu hengsu hengsu, you become a woman. I am shivoham, then you start becoming shiva. Once you start using wrong words, that starts casting a spell on you. Endu martade suru martade. ಹಾಂ, ಗೊತ್ತಾಗ್ತೀಯಾ ನೋಡ್ರಿ, ನನಗೆ ದುಃಖ ಆಗ್ತಾ ಇದೆ, ಐ ಆಮ್ ಸಫರಿಂಗ್. ನಾಲ್ಕು ಸಲ ಹೇಳ್ರಿ, ನಿಜವಾಗ್ಲೂ ಪಾಪ ಕಷ್ಟದಲ್ಲಿ ಸಿಕ್ಕಾಗ್ಬಿಡ್ತೀರ. ಅಲ್ಲರಿ, ಅಯ್ಯೋ ಎಷ್ಟು ಪಾಪ ಪಾಪ ಅಂತ ನಿಂದ ಪಾಪ. ಅವ್ರು ಆರಾಮಾಗಿದ್ದಾರೆ, ನಿಮ್ಮ ತಲೆಯಲ್ಲಿ ಏನೇನೋ ಬಂದ್ಬಿಡ್ತದೆ. ನಮ್ಮ ತಲೆಯಲ್ಲಿ ಶಬ್ದಗಳಿದಾವಲ್ಲ, ಅದೇ ಸ್ಪೆಲ್ಲಿಂಗ್. ನಮ್ಮ ಮೇಲೆ ನಾವು ಮರೆ ಹಾಕ್ತೀವಿ. ಅದಕ್ಕೆ ಶಿವಸೂತ್ರ ಹೇಳ್ತಾರೆ, ಶಿವ ಜ್ಞಾನಂ ಬಂಧ. ನಿಮ್ಗೆ ಬಂಧ ಆಗ್ತಿರೋದು ಯಾರು ಗೊತ್ತಾ? ಬಂಧ ಇಲ್ಲ, ನಿಮ್ಮ ಶಬ್ದ ಜಾಲ ಇದೆಲ್ಲ. ವಾಟ್ ಎವರ್ ವರ್ಡ್ಸ್ ಯು ಆರ್ ಯೂಸಿಂಗ್, ದಟ್ ಬಿಕಮ್ಸ್ ಯುವರ್ ಬಾಂಡೇಜ್.
So you are creating a mesh of words. Andre vandu shabdagala bale jala. You have got into yourself into a mesh. You have created a mesh and you are trapped in that. ಶಬ್ದಗಳ ಜಾಲದಲ್ಲಿ ಸಿಕ್ಕಾಕೊಂಡು ಅದಕ್ಕೆ ನೋಡಿ ಶಿವಸೂತ್ರದಲ್ಲಿ ಹೇಳ್ತಾ ಶಿವ ಜ್ಞಾನಂ ಬಂದ ನೀನು ಏನೇನು ಹೇಳ್ತೀಯ ಅದೆಲ್ಲ ಅಜ್ಞಾನ. ಯಾಕಂದ್ರೆ ನೀನು ಅದು ಹೇಳ್ತೇವೆ ನಾನು ಹೆಂಗಸು ಅಂತ ಹೇಳ್ತೀರ, ಯು ಆರ್ ಸ್ಟಕ್. ನಾನು ಗಂಡಸು ಅಂತ ಹೇಳ್ತೀರ, ನಾನು ಅರಿವೊಂದು ಮರ್ತೋಯ್ತು. ಯು ಸೇ ಐ ಆಮ್ ವುಮನ್, ಯು ಫರ್ಗಾಟ್ ದಟ್ ಐ ಆಮ್ ಅವೇರ್ನೆಸ್, ಯು ಆರ್ ಸ್ಟಕ್. ರೈಟ್? ಸೊ ಯು ಹ್ಯಾವ್ ಟು ಯೂಸ್ ದ ರೈಟ್ ವರ್ಡ್. ವಾಟ್ ಇಸ್ ದ ರೈಟ್ ವರ್ಡ್? ಶಿವೋಹಂ, ಶಿವೋಹಂ, ಶಿವೋಹಂ. ಅದನ್ನ ಬೇರೆಯವ್ರದ್ದು ಹೇಳ್ಕೊಳ್ಬೇಡಿ, ಡೋಂಟ್ ಟೆಲ್ ಅದರ್ಸ್. ನಾಳೆ ಹೋಗ್ಬಿಟ್ಟು ಶಿವೋಹಂ ಅಂತ ಗಂಡನ ಮುಂದೆ ಹೇಳ್ರಿ. ಡೋಂಟ್ ಟೆಲ್ ಎನಿಬಡಿ, ಬಟ್ ಫಾರ್ ವಾಟ್ ಯು ಟೆಲ್ ಟು ಅದರ್ಸ್ ಡಸಂಟ್ ಮ್ಯಾಟರ್. ವಾಟ್ ಯು ಟೆಲ್ ಟು ಯುವರ್ಸ್ ಮ್ಯಾಟರ್ಸ್. ನೀವು ನಿಮ್ಮ ಬಗ್ಗೆ ನೀವು ಹೇಳ್ಕೊಡ್ತೀರ, ಇಟ್ ಮ್ಯಾಟರ್ ಮ್ಯಾಟರ್ಸ್. ಸೊ ಟೆಲ್ ರೈಟ್ ಥಿಂಗ್ ಟು ಯುವರ್ ಸೆಲ್ಫ್. ಶಿವಸ್ವರೂಪಿ ನಾನು, ಐ ಆಮ್ ಶಿವೋಹಂ. ಓಕೆ, ಬೇರೆಯವ್ರದ್ದು ಹೇಳ್ಕೋಬಿಡಿಯಪ್ಪ. ಹಾಂ, ಡೋಂಟ್ ಟೆಲ್ ಎನಿಬಡಿ ಎಲ್ಸ್. ಓಕೆ, ನಾಳೆ ಇನ್ನೊಬ್ರಿಗೆ ಹೇಳ್ಬಿಡಿ, ಏನಯ್ಯ ನೀನು ಗೊತ್ತಿಲ್ಲ, ನೀನು ಶಿವ, ನೀನು ಶಿವಸ್ವರೂಪಿ ಅಂತ ಹೇಳ್ಕೋಬಿಡಿ. ನಿಮ್ಗೆ ಅದು ಪಾಠ ಮಾಡಬೇಡಿ, ಅದು ಗುರುಗಳ ಹೋಗ್ಲೇವು. ಆಯ್ತಾ? ನಿಮ್ಗೆ ಅರ್ಥ ಮಾಡ್ಕೊಂಡು ನಿಮ್ಮ ಜೀವನವನ್ನು ಉದ್ಧಾರ ಮಾಡ್ಕೊಳ್ಳಿ. ನಿಮ್ಮ ರಿಯಲ್ ನೇಚರ್ ಯು ಅಂಡರ್ಸ್ಟ್ಯಾಂಡ್. ಐ ಆಮ್ ಅವೇರ್ನೆಸ್, ಶಿವೋಹಂ, ಶಿವೋಹಂ. ಐ ಆಮ್ ದಿ ಅನ್ಚೇಂಜಿಂಗ್ ರಿಯಾಲಿಟಿ. ಇದನ್ನು ಮಾಡಿಕೊಂಡು ಉದ್ಧಾರ ಆಗಿ. ದಿಸ್ ಈಸ್ ದ ಟೀಚಿಂಗ್ ಆಫ್ ವೇದಾಂತ. ದಿಸ್ ಈಸ್ ಮೀನಿಂಗ್ ಆಫ್ ಲೈಟ್ ಆಫ್ ದಿ ಸೆಲ್ಫ್ ಫೌಂಡೇಶನ್. ಇಸ್ ಇಟ್ ಕ್ಲಿಯರ್? ಆತ್ಮದ ಬೆಳಕು, ಅರಿವು. ಸೊ ಮುಂದೆ ಒಂದು ವರ್ಷ ಆತ್ಮದ ಬೆಳಕಾಗಿ ಜೀವನ ಮಾಡ್ಲಿಕ್ಕಾಗತ್ತಾ? ನೆಕ್ಸ್ಟ್ ಇಯರ್ ನಾನು ಬಂದು ಪುನಃ ಕೇಳ್ತೇನೆ ಲಾಸ್ಟ್ ಇಯರ್ ಏನು ಹೇಳಿದ್ದು ಅಂತ. ಹಾ, ಬೆಳಕಂದ್ರೆ ಇದು ಟ್ಯೂಬ್ ಲೈಟ್ ಆಗ್ಬೇಡಿ, ಎಲ್ ಇ ಡಿ ಬಲ್ಬ್ ಆಗ್ಬೇಡಿ. ಬಿಕಮ್ ದಿ ಲೈಟ್ ಆಫ್ ದಿ ಸೆಲ್ಫ್. ರಿಮೆಂಬರ್ ಯು ಆರ್ ದಿ ಲೈಟ್ ಆಫ್ ದಿ ಸೆಲ್ಫ್. ಕ್ಯಾನ್ ಯು ಡೂ ದ್ಯಾಟ್ ಫಾರ್ ನೆಕ್ಸ್ಟ್ ಒನ್ ಇಯರ್? ಓಕೆ, ಹೋಪ್ಫುಲಿ ನೆಕ್ಸ್ಟ್ ಒನ್ ಇಯರ್ ಆಲ್ಸೋ ಉಮಾಜಿ ವಿಲ್ ಇನ್ವೈಟ್ ಅಸ್. ಸೊ ದೆನ್ ವಿಲ್ ಯು ರಿಮೆಂಬರ್ ಐ ಆಮ್ ದಿ ಲೈಟ್ ಆಫ್ ಸೆಲ್ಫ್. ದೆನ್ ಐ ಕ್ಯಾನ್ ಸೀ ಸಮ್ ಲೈಟ್ ಆನ್ ಯುವರ್ ಫೇಸ್. ಆತ್ಮದ ಬೆಳಕು ನಾನು, ಆತ್ಮ ಜ್ಯೋತಿ ನಾನು. ದ ಲೈಟ್ ಆಫ್ ದಿ ಸೆಲ್ಫ್ ಈಸ್ ಮೈ ನೇಚರ್. ಓಕೆ, ದ್ಯಾಟ್ ವಿ ಶುಡ್ ರಿಮೆಂಬರ್ ಎವ್ರಿ ಡೇ, ಆಲ್ ದಿ ಟೈಮ್. ದ್ಯಾಟ್ಸ್ ವೈ ಇನ್ ದಿಸ್ ಸತ್ಸಂಗ ವಿ ಕಾಲ್ ಅವರ್ಬಿಡಿ ಆತ್ಮ ಜ್ಯೋತಿ. ಯು ಆರ್ ದ ಲೈಟ್ ಆಫ್ ಸೆಲ್ಫ್ ಟು ರಿಮೈಂಡ್ ಯು ದಟ್ ಯು ಆರ್ ದ ಲೈಟ್. ನಾವ್ ಯು ಫರ್ಗೆಟ್ ಐ ಆಮ್ ದಿ ಬಾಡಿ. ಓಕೆ, ದ ಲೈಟ್ ಈಸ್ ಕಾಲ್ಡ್ ಡಿವೈನ್ ಲೈಟ್. ಅದು ಭಗವಂತನ ಬೆಳಕದು ಅರಿವು. ಅದಕ್ಕೆ ಪ್ರಜ್ಞಾನ ಬ್ರಹ್ಮ ಅಂತ ಹೇಳೋದು. ಭಗವಂತ ಅಂದರೆ ಪ್ರಜ್ಞಾನ ಬ್ರಹ್ಮ ಅಂತ ಹೇಳೋದು. ನಮ್ಮಲ್ಲಿ ಏನಾಗ್ಬಿಡಿದೆ, ನಾವು ಬೇರೆ ಬೇರೆ ಕಲ್ಪನೆ ಮಾಡಿಬಿಡಿದೆ. ಅದು ಪುರಾಣಗಳ ಕಲ್ಪನೆ, ಬಟ್ ಪುರಾಣದಲ್ಲಿ ಏನಿದೆ, ಪುರಾಣದ ಕಥೆ ಇದೆ. ಕಥೆ ಕೆಳಗೆ ತತ್ವ ಇರ್ತದೆ, ತತ್ವ ಓದಲ್ಲ ನಾವು. ವಿ ಡೋಂಟ್ ರೀಡ್ ದಿ ಟೀಚಿಂಗ್. ಅಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಬಗ್ಗೆ ಹೇಳ್ತಾರೆ, ಆಮೇಲೆ ಹೇಳ್ತಾರೆ ಬ್ರಹ್ಮ ಅಂದರೆ ಪರಬ್ರಹ್ಮ ಸ್ವರೂಪ, ಪರಬ್ರಹ್ಮ ಅಂದರೆ ಚೈತನ್ಯ ಅಂತ ಹೇಳ್ತಾರೆ. ಅದನ್ನ ಓದಲ್ಲ. ವಿ ರೀಡ್ ದಿ ಸ್ಟೋರಿ, ಬಟ್ ವಿ ಡೋಂಟ್ ರೀಡ್ ದಿ ಟೀಚಿಂಗ್. ಪುರಾಣಗಳು ಏನು ಮಾಡ್ತಾರೆ, ಕಥೆಗಳ ರೂಪದಲ್ಲಿ ಹೇಳಿದ್ರೆ ಆಮೇಲೆ ಟೀಚಿಂಗ್ ಹೇಳಿದ್ರು. ಟೀಚಿಂಗ್ ಓದಲ್ಲ ನಾವು, ಬರೀ ಕಥೆಗಳು ಮಾತ್ರ ಉಳ್ಕೊಳ್ತಾರೆ ನಿಮ್ಮಲ್ಲಿ. ವಿ ರಿಮೆಂಬರ್ ಓನ್ಲಿ ದಿ ಸ್ಟೋರೀಸ್, ವಿ ಡೋಂಟ್ ರಿಮೆಂಬರ್ ದಿ ಎಸೆನ್ಸ್. ರೈಟ್? ಸೊ ಕ್ಯಾನ್ ನೆಕ್ಸ್ಟ್ ಒನ್ ಇಯರ್ ವಿ ಕ್ಯಾನ್ ರಿಮೆಂಬರ್ ದಟ್ ಐ ಆಮ್ ದಿ ಲೈಟ್ ಆಫ್ ದಿ ಸೆಲ್ಫ್, ಐ ಆಮ್ ಆತ್ಮಜ್ಯೋತಿ. ಸೊ ದಟ್ ಈಸ್ ದ ಮೆಸೇಜ್ ಫಾರ್ ದಿಸ್ ಇಯರ್. ಎನಿ ಕ್ವಶನ್ಸ್? ಸೊ ದಟ್ಸ್ ವಾಟ್ ಇಸ್ ಕಾಲ್ಡ್ ಲೈಟ್ ಆಫ್ ದಿ ಸೆಲ್ಫ್ ಫೌಂಡೇಶನ್. ಐ ಆಮ್ ದ ಲೈಟ್. ಸನ್ ಈಸ್ ದ ಬ್ರೈಟೆಸ್ಟ್ ಆಬ್ಜೆಕ್ಟ್. ದಿಸ್ ನೋ ಬಿಗ್ಗರ್ ಲೈಟ್ ದನ್ ದಿ ಸನ್. But sun is physical light. Without my eyes, I cannot see the sun. So that's why light of the eyes is greater than the light of the sun. Surya dodda belaku. Aa belaku kanabekadre namma kannu beku, kannina belaku beku. Haidre kannina belaku dodda surya belaku dodda kannina. Light of the eye is greater, kannina belaku doddu. Eyes cannot operate without the mind. Eyes are here, but mind is somewhere else. You cannot see. Manasina belaku doddu, kannina belaku doddu. ಸೊ ಲೈಟ್ ಆಫ್ ದಿ ಮೈಂಡ್ ಇಸ್ ಬಿಗ್ ಗ್ರೇಟರ್ ದನ್ ದಿ ಲೈಟ್ ಆಫ್ ದ ಐಸ್. ಲೈಟ್ ಆಫ್ ದ ಐಸ್ ಇಸ್ ಗ್ರೇಟರ್ ದನ್ ಲೈಟ್ ಆಫ್ ಸನ್. ಸೂರ್ಯನ ಬೆಳಕಿನ ದೊಡ್ಡ ಜೋಸ್ತಿ ಬೆಳಕು ಯಾವುದು? ಕಣ್ಣಿನ ಬೆಳಕು. ಕಣ್ಣಿನ ಬೆಳಕಿಂದ ಮನಸ್ಸಿನ ಬೆಳಕು ದೊಡ್ಡದು. ಆ ಮನಸ್ಸಿಗೆ ಬೆಳಕು ಕೊಡೋ ಯಾವುದು? ಆತ್ಮ, ಅರಿವು. ಅವೇರ್ನೆಸ್ ಗಿವ್ಸ್ ದ ಲೈಟ್ ಟು ಮೈಂಡ್. ಓಕೆ, ದ ಲೈಟ್ ಆಫ್ ಅವೇರ್ನೆಸ್ ಈಸ್ ಗ್ರೇಟರ್ ದೆನ್ ಆಲ್ ದಿ ಲೈಟ್ಸ್. ಆ ಅರಿವು ಎಲ್ಲ ಬೆಳಕಿಗಿಂತ ದೊಡ್ಡ ಬೆಳಕು. ರೈಟ್? ಅವೇರ್ನೆಸ್ ಇಸ್ ದ ಗ್ರೇಟೆಸ್ಟ್ ಲೈಟ್, ಆ್ಯಂಡ್ ದಟ್ ಗ್ರೇಟೆಸ್ಟ್ ಲೈಟ್ ಇಸ್ ಯು. ಅದಕ್ಕೋಸ್ಕರ ಸ್ತೋತ್ರ ಪಾಠ ಮಾಡಿದ್ರು. ಏನದು? ಕೋಟಿ ಸೂರ್ಯ ಸಮ ಪ್ರಭಾ. ಆಯ್ತಾ? ನಮ್ಮ ಲೆಕ್ಕದಲ್ಲೇನೋ ಕೋಟಿ ಸೂರ್ಯ ಸಮ ಚಕ್ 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 ಲೈಟ್ ಬಂತು ಅಂತ. ಅದು ಪ್ರಾಕೃತಿಕ ಬೆಳಕಪ್ಪ. ಆ ಕೋಟಿ ಸೂರ್ಯರಿದ್ರು ಕಾಣಬೇಕಾದ್ರೆ ಅರಿವು ಬೇಕು.
ಅರಿವನ್ನು, ಆ ಅರಿವಿದೆಯಲ್ಲ ಅದು ಕೋಟಿ ಸೂರ್ಯರಿಂದ ಬೆಳಕ್ತದೆ. ಹಾಗೆ ದೊಡ್ಡ ಅರಿವು ಬೆಳಕು ಯಾವುದು? ಅರಿವು. ಕೋಟಿ ಸೂರ್ಯ ಸಮಪ್ರಭ ಅಂತ ಹೇಳಿದ್ರು ಪ್ರಾಕೃತಿಕ ಬೆಳಕಿಗಲ್ಲ, ಅರಿವಿನ ಬೆಳಕಿಗೆ. ಅರಿವಿನ ಬೆಳಕು ಕಾಣಲ್ಲ, ನೋಡಕ್ ಸಿಗಲ್ಲ, ಯಾಕಂದ್ರೆ ನಾನೇ ಅದು, ಐ ಆಮ್ ದ್ಯಾಟ್. ಅದಕ್ಕೆ ನ ತತ್ರ ಸೂರ್ಯೋಪಾತಿ ನ ಚಂದ್ರ, ಅಲ್ಲಿ ಸೂರ್ಯನ ಬೆಳಕಿಲ್ಲ, ಚಂದ್ರನ ಬೆಳಕಿಲ್ಲ, ಆ ಎಲ್ಲ ಬೆಳಕನ್ನು ಬೆಳಕೋ ಬೆಳಕು ನಾನು. ಆಯ್ತಾ? ಆತ್ಮಜ್ಯೋತಿ, ಸ್ವಯಂ ಜ್ಯೋತಿ, ಬ್ರಹ್ಮ ಜ್ಯೋತಿ, ಅದೇ ನಾನು. ಅರಿವು. ಸೊ ನೆಕ್ಸ್ಟ್ ಒನ್ ಇಯರು ಅರಿವು ನೋಡಿರ್ತೀರಾ? ಓಕೆ. ಸೊ ಇದರಿಂದ ಇವತ್ತಿನ ಈ ವರ್ಷದ ಲೈಟ್ ಆಫ್ ಸೆಲ್ಫ್ ಫೌಂಡೇಶನ್ ಆತ್ಮಜ್ಯೋತಿ ಸಂಘದ ವಾರ್ಷಿಕೋತ್ಸವದ ಬಗ್ಗೆ ಚಿಂತನೆ ಮಾಡಿದೆ. ಎಲ್ಲ ನೆನಪಿಟ್ಕೊಳ್ಳಿ, ಆತ್ಮಜ್ಯೋತಿ ಅಂದರೆ ಯಾರು? ನಾನು ಮಾತ್ರ ಅಲ್ಲಪ್ಪ, ಎಲ್ಲರೂ ಆತ್ಮಜ್ಯೋತಿಗಳೇ. ಮತ್ತು ನಾನು ಆತ್ಮಜ್ಯೋತಿ, ನೀನು ಟ್ಯೂಬ್ಲೈಟ್ ಅಂತ ತಿಳ್ಕೊಬಿಡೆ. ಎಲ್ಲವೂ ಆತ್ಮಜ್ಯೋತಿ, ಎಲ್ಲವೂ ಭಗವಂತನ ಬೆಳಕೆ, ಎಲ್ಲವೂ ಶಿವಸ್ವರೂಪವೇ, ಎಲ್ಲವೂ ಭಗವಂತನ ಸ್ವರೂಪವೇ. ಆಯಿತಾ? ಆ ಜ್ಞಾನವನ್ನು ಬೆಳೆಸ್ಕೋಬೇಕು. ಆವಾಗ ಏನಾಗುತ್ತೆ? ಎಲ್ಲವೂ ಭಗವತ್ ಸ್ವರೂಪ ಅಂತ ಬರೀ, ಎಲ್ಲ ಅಜ್ಞಾನ ನಾಶ ಆಗುತ್ತೆ, ಶುದ್ಧ ಚೈತನ್ಯ ಬೆಳಗ್ತದೆ. ಸ್ಟಾರ್ಟ್ ಅಂಡರ್ಸ್ಟ್ಯಾಂಡಿಂಗ್ ನೆಕ್ಸ್ಟ್ ಒನ್ ಇಯರ್, ರಿಮೆಂಬರಿಂಗ್ ಒನ್ ಇಯರ್, ಐ ಆಮ್ ದಿ ಲೈಟ್ ಆಫ್ ಸೆಲ್ಫ್ ಆ್ಯಂಡ್ ಎವ್ರಿಬಡಿ, ಎವ್ರಿಥಿಂಗ್ ಈಸ್ ಗ್ಲೋಯಿಂಗ್ ಇನ್ ದ ಲೈಟ್ ಆಫ್ ಸೆಲ್ಫ್. ಸೊ ದ್ಯಾಟ್ ಅಂಡರ್ಸ್ಟ್ಯಾಂಡಿಂಗ್ ಇಸ್ ರಿಕ್ವೈರ್ಡ್. ವಿತ್ ದ್ಯಾಟ್ ವಿಲ್ ಕನ್ಕ್ಲೂಡ್ ದಿಸ್ ಇಯರ್ಸ್ ಸೆಷನ್ ಆಫ್ ದಿ ಲೈಟ್ ಆಫ್ ಸೆಲ್ಫ್ ಫೌಂಡೇಶನ್ ಆನಿವರ್ಸರಿ. ಐ ಥ್ಯಾಂಕ್ ಉಮಾಜಿ ಆ್ಯಂಡ್ ಮೆನಿ ಪೀಪಲ್ ಹು ಹ್ಯಾವ್ ಪಾರ್ಟಿಸಿಪೇಟ್ ಇನ್ ದಿಸ್, ಆಲ್ ಆಫ್ ಯು ಹು ಹ್ಯಾವ್ ಪಾರ್ಟಿಸಿಪೇಟೆಡ್ ಆ್ಯಂಡ್ ಮೆನಿ ಪೀಪಲ್ ಹು ಹ್ಯಾವ್ ಡನ್ ಹು ಹೆಲ್ಪ್ ಟು ಮೇಕ್ ದಿಸ್ ಹ್ಯಾಪನ್. ಥ್ಯಾಂಕ್ಸ್ ಟು ಕೃಷ್ಣವೇಣಿ. ಐ ಹ್ಯಾವ್ ಕನ್ಫ್ಯೂಸ್, ಕೃಷ್ಣವೇಣಿ ಅವ್ರು ನಾಗವೇಣಿ ಅಂತ ಗೊತ್ತಿಲ್ಲ. ಓಕೆ. ಸೊ ಆ್ಯಂಡ್ ಆಲ್ ದಿ ಪೀಪಲ್ ಹು ಹ್ಯಾವ್ ಮೇಡ್ ಇಟ್ ಹ್ಯಾಪನ್, ಎಲ್ರಿಗೂ, ಇದನ್ನು ಮಾಡಿದವ್ರಿಗೆ ಎಲ್ರಿಗೂ ಧನ್ಯವಾದಗಳು. ಎಲ್ರಿಗೂ ಒಳ್ಳೆಯದಾಗಲಿ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದುಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿಃ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಹರಿಃ ಓಂ ಶ್ರೀ ಗುರುಭ್ಯೋ ನಮಃ. ಹರಿಃ ಓಂ. ಈಗ ದೇರ್ ಆರ್ ಸಮ್ ಪೀಪಲ್, ಕೆಲವರು